ಡಾಕ್ಟರ್, ನಾವು ನೋಡಿದ್ವಿ ಪಿ ಸಿ ಓ ಡಿ ನಲ್ಲಿ ಯಾವೆಲ್ಲ ಸಿಂಪ್ಟಮ್ ಕಾಣಿಸ್ಕೊಳತ್ತೆ ಅಂತ. ಹಾಗಿದ್ರೆ ಪಿ ಸಿ ಓ ಡಿಗೆ ಏನ್ ರೀಸನ್? ಇವಾಗ ಪಿ ಸಿ ಬರೇ ಪಾಲಿಸಿಸ್ಟಿಕ್ ಓವರೀಸ್ ಅಂತ ಹೇಳದ್ಲ, ಬರೇ ಈ ಒಂದು ಸಮಸ್ಯೆಗೆ ಅಂತ ಹಲವಾರು ನಮ್ಮ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗೆ ನಾವು ಲೈಫ್ ಸ್ಟೈಲ್ ಅಂತ ಹೇಳ್ತೀವಲ್ಲ, ಅದೇ ಒಂದು ಕಾರಣ ಆಗುತ್ತೆ. ಸೊ ಈ ಪಿ ಸಿ ಓಲ್ಲೂ ಅಷ್ಟೇ, ಕೆಲವು ಸರಿ ಇದು ನಾವು ನಮ್ಮ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡೋದಾಗಿರ್ಬೋದು, ಅಥವಾ ಕೆಲಸದ ಒತ್ತಡ ಹೆಚ್ಚಾಗಿ ತೊಗೊಂಡು ನಾವು ಕೆಲಸಗಳು ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಯಾವುದೇ ರೀತಿ ದೇಹಕ್ಕೆ ಬೇಕಾಗಿರೋ ಪೋಷಣೆಯನ್ನು ನೀಡ್ತಾ ಇಲ್ಲದೇ ಇರೋದು, ಸೊ ಅದು ಕೂಡ ಕಾರಣ ಆಗುತ್ತೆ. ಎಸ್ಪೆಷಲಿ ಇವಾಗ ನಾವು ಡಯೆಟಲ್ಲಿ ನಾವು ನೋಡಿದಾಗ ನಮಗೆ ಈ ಪಿ ಸಿ ಓಗೆ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂತ ಇದ್ದಾಗ ದೇಹಕ್ಕೆ ಸಾಕಷ್ಟು ಮಟ್ಟಿಗೆ ನಾವು ಎಕ್ಸಸೈಸನ್ನು ಒಂದು ಮಾಡಬೇಕಾಗತ್ತೆ. ಜೊತೆಗೆ ತಗೊಳ್ಳೋ ಆಹಾರದಲ್ಲಿ ಸ್ವಲ್ಪ ತರಕಾರಿಗಳು ಹೆಚ್ಚಾಗಿ ತಗೊಳ್ಳೋದು, ಸೊ ರೈಸಿನ ಒಂದು ಅನ್ನನ ಸೇವಿಸಬೇಕು, ಅದು ನಮಗೆ ಸ್ಟೇಬಲ್ ಫುಡ್, ಅದು ತುಂಬಾ ಇಂಪಾರ್ಟೆಂಟು. ಆದರೆ ಅದ್ರ ಪ್ರಮಾಣನ ನಮ್ಮ ಅಗ್ನಿ ಪ್ರಕಾರ ನಾವು ಅದನ್ನು ಸೆಟ್ ಮಾಡ್ಕೋಬೇಕು. ಸೊ ಅಗ್ನಿ ಅಂದರೆ ಮೆಟಬಾಲಿಸಮ್, ಸೊ ಇದು ಒಂದು ಮೆಟಬಾಲಿಕ್ ಪ್ರಾಬ್ಲಮ್ ಆಗಿರೋದ್ರಿಂದ ನಮ್ಮ ಒಂದು ಅಗ್ನಿಯ ಪ್ರಕಾರ ದೇಹದ ನಮಗೆ ಇವಾಗ ನಾನು ಜೀರ್ಣಿಸ್ಕೊಳ್ಳೋಕ್ಕೆ ಆಹಾರ ಎಷ್ಟಾಗುತ್ತೋ ಅಷ್ಟು ಮಾತ್ರ ಸೇವನೆ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಈ ಒಂದು ತೊಂದರೆಯಲ್ಲೂ ಕೂಡ ಅದನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಹಾಗೆ ವ್ಯಾಯಾಮ ಮಾಡಿ ಅಂತಲೂ ಹೇಳಿದ್ವಿ. ಸೊ ಇವಾಗ ವ್ಯಾಯಾಮ ಅಥವಾ ಎಕ್ಸಸೈಸಸ್ ಆಗಿರ್ಬೋದು, ವಾಕ್ ಆಗಿರ್ಬೋದು, ಅವ್ರಿಗೆ ಯಾವುದು ಸೂಕ್ತ ಆಗುತ್ತೋ ಅವರ ದೇಹಕ್ಕೆ, ಕೆಲವರಿಗೆ ಜಾಗಿಂಗ್ ಇಷ್ಟ ಆಗಿರ್ಬೋದು, ಕೆಲವರಿಗೆ ಯೋಗ ಇಷ್ಟ ಆಗ್ಬೋದು. ಸೊ ಈ ಥರದ ವ್ಯಾಯಾಮಗಳು ಅವ್ರು ಎಷ್ಟು ಮಾಡಬೇಕು ಅಂದರೆ ಅವರ ಮತ್ತೆ ಅವರಿಗೆ ತೀರಾ ಸುಸ್ತಾಗದೇ ಇರೋ ಥರ ನೋಡ್ಕೊಳ್ಬೇಕು, ಆದರೆ ದೇಹಕ್ಕೆ ಒಂದು ರೀತಿ ಎಕ್ಸಸೈಸ್ ಆಗಿರೋಷ್ಟು ಮಾಡ್ಕೊಳ್ಬೇಕು. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದು ಅಲ್ಲದೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಇದು ಇತ್ತೀಚಿನ ಮಕ್ಕಳಲ್ಲಿ ಎಸ್ಪೆಷಲಿ ಸ್ಕೂಲ್ ಹೋಗೋ ಹುಡುಗಿರಲ್ಲಾಗಿರ್ಬೋದು, ಕಾಲೇಜ್ ಹುಡುಗಿರಲ್ಲಾಗಿರ್ಬೋದು, ಅಥವಾ ಆಫೀಸ್ನಲ್ಲಿ ಕೆಲಸ ಮಾಡೋ ಹೆಂಗಸರಾಗಿರ್ಬೋದು, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸ್ಟ್ರೆಸ್ ಅನ್ನೋದು ಮೇನ್ ರೀಸನ್ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಓಕೆ, ಸ್ಟ್ರೆಸ್ ಅನ್ನೋದು ಇವಾಗ ಒಂದು ಕೆಲಸದ ಒಂದು ಒತ್ತಡ ಇರ್ಬೋದು, ಅಥವಾ ಬೇಸಿಕಲಿ ಯಾವುದೇ ಒಂದು ಈ ಸ್ಟ್ರೆಸ್ ಅನ್ನೋದು ಇಟ್ ಪ್ಲೇಸ್ ಅ ವೆರಿ ಇಂಪಾರ್ಟೆಂಟ್ ರೋಲ್ ಮಾನಸಿಕವಾಗಿ, ಸೈಕಲಾಜಿಕಲಿ. ಇಟ್ ಸ್ಟಾರ್ಟ್ಸ್ ಟು ಹ್ಯಾವ್ ಅನ್ ಇನ್ಫ್ಲೂಯೆನ್ಸ್ ಆನ್ ದ ಬಾಡಿ. ಸೊ ಆದಷ್ಟು ಈ ಒತ್ತಡನ ಮ್ಯಾನೇಜ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಅದು ಅಲ್ಲದೇ ನಾನು ಆಹಾರದಲ್ಲೆಲ್ಲ ಹೇಳಿದೆ, ಹಾಗೆ ಒಂದು ರೀತಿಯಲ್ಲಿ ಚಟುವಟಿಕೆ ಇರಬೇಕಾಗಿರೋ ಒಂದು ಲೈಫ್ ಸ್ಟೈಲನ್ನು ಹೇಳಿದೆ. ಇವಾಗ ನಾವು ಆಯುರ್ವೇದದಲ್ಲಿ ಇದನ್ನು ಹೇಗೆ ನಾವು ಚಿಕಿತ್ಸೆ ಕೊಡ್ತೀವಿ ಅಂತ ನಾವು ಹೇಳಬೇಕು ಅಥವಾ ಅದ್ರ ಡಿಸ್ಕಸ್ ಮಾಡಬೇಕು ಅಂದಾಗ, ಮೊದಲನೇದಾಗಿ ನಾನು ಇವಾಗ ಹೇಳ್ತಿದ್ದೆ ನಿಮಗೆ ಹಿರ್ಸುಟಿಸಮ್ ಬಗ್ಗೆನೂ ಹೇಳಿದೆ. ಇವಾಗ ಹಿರ್ಸುಟಿಸಮಲ್ಲಿ ಇದು ಯಾಕೆ ಜಾಸ್ತಿ ಆಗುತ್ತೆ ಪಿ ಸಿ ಓ ನಿಂದ ನರಳ್ತಾರ ಹುಡುಗಿರಲ್ಲಿ ಅಂದರೆ, ನಮ್ಮಲ್ಲಿ ಮೇಲ್ ಹಾರ್ಮೋನ್ ಫೀಮೇಲ್ ಹಾರ್ಮೋನ್ಸ್ ಎರಡೂ ಇರುತ್ತೆ. ಆದರೆ ಯಾವಾಗ ಈ ಮೇಲ್ ಹಾರ್ಮೋನ್ ಒಂದು ಹೆಚ್ಚಾಗಿರುತ್ತೋ ಆವಾಗ ಈ ಸಿಂಪ್ಟಮ್ಸ್ಗಳನ್ನು ಹೆಚ್ಚಾಗುತ್ತೆ. ಅಂದರೆ ಕೂದಲು ಬೆಳೆಯೋ ಮುಖದ ಮೇಲೆ ಬೆಳೆಯೋದಾಗಿರ್ಬೋದು, ಸೊ ಇವೆಲ್ಲ ಸಿಂಪ್ಟಮ್ಸ್ಗಳು ಹೆಚ್ಚಾಗುತ್ತೆ. ಸೊ ಮತ್ತು ಋತುಚಕ್ರದ ನಿಯಂತ್ರಣ ಕರೆಕ್ಟಾಗಿ ಆಗ್ತಿರಲ್ಲ. ಸೊ ಆಯುರ್ವೇದದಲ್ಲಿ ನಾವು ಚಿಕಿತ್ಸೆಗಳು ಕೊಟ್ಟಾಗ ಕೂಡ ಇದನ್ನು ಮೊದಲನೇದಾಗಿ ಋತುಚಕ್ರನ ಇರ್ರೆಗ್ಯುಲರ್ ಆಗಿರೋದನ್ನು ರೆಗ್ಯುಲರೈಸ್ ಮಾಡಿಸೋದನ್ನು ನಾವು ಫಸ್ಟು, ಅದರದೇ ಒಂದು ಕೆಲವು ಔಷಧಿಗಳಿರುತ್ತೆ, ಹಾಗೆ ಲೈಫ್ ಸ್ಟೈಲ್ ಚೇಂಜಸ್ ಕೂಡ ಅದೇ ರೀತಿ ಇರುತ್ತೆ. ಮತ್ತು ಕೆಲವು ಸಲ ಸಂಶೋಧನಾ ಅಂದರೆ ದೇಹನ ಕ್ಲೆನ್ಸ್ ಮಾಡ್ತಕ್ಕಂಥ ಟ್ರೀಟ್ಮೆಂಟ್ಗಳು ತುಂಬಾ ಇದರಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಅದರಲ್ಲಿ ಇರ್ತಕ್ಕಂಥ ಇವಾಗ ವಮನ ಅಂದರೆ ವಾಂತಿ ಮೂಲಕ ದೇಹದ ಟಾಕ್ಸಿನ್ಸ್ನ ಹೊರಗಡೆ ಹಾಕೋದಾಗಿರ್ಬೋದು, ವಿರೇಚನ ಅಂದರೆ ಬೇದಿ ಮೂಲಕ ಅದು ಟಾಕ್ಸಿನ್ಸ್ನ ಹೊರಗಡೆ ಹಾಕಿರ್ಬೋದು, ಅಥವಾ ಬಸ್ತಿಗಳು, ಬಸ್ತಿ ಅಂದರೆ ಇದು ಗುದಮಾರ್ಗದಿಂದ ಕೊಡುವಂಥ ಕೆಲವು ಔಷಧಿಗಳು. ಸೊ ಇದರದ್ದು ಪರಿಣಾಮ ಫಲಕಾರಿಯಾಗಿರುತ್ತೆ, ಎಸ್ಪೆಷಲಿ ಈ ಪಿ ಸಿ ಓ ತೊಂದರೆಗಳಲ್ಲಿ. ಅದಲ್ಲದೆ ಈ ಕಾಸ್ಮೆಟಿಕ್ ಪ್ರಾಬ್ಲಮ್ಗೆ ಹಲವಾರು ಲೇಪಗಳಿದೆ, ಮತ್ತು ಕೂದಲು ಉದುರೋದಕ್ಕೆ ಅದಕ್ಕೂ ಸಮಸ್ಯೆಗಳಿಗೆ ನಾವು ಔಷಧಿಗಳನ್ನು ಕೊಡ್ತೀವಿ. ಆದರೆ ಪಿ ಸಿ ಓಲ್ಲಿ ಮೇನ್ ಬೇಕಾಗಿರೋದು ಈ ಒಂದು ಸಮಸ್ಯೆಗಳಿಗೆ ಚಿಕಿತ್ಸೆ. ಕ್ಲಿಕ್ ಆನ್ ದಿ ಬೆಲ್ ಐಕಾನ್ ಟು ವಾಚ್ ಆವರ್ ಲೇಟೆಸ್ಟ್ ವಿಡಿಯೋಸ್.